ಹಾಯ್ ಲೆಜೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರೀತಿಯ ಸಮೀರ್. ಓಕೆ, ಎಷ್ಟೋ ಜನರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ಪ್ರಾಬ್ಲಮ್ ಆಗ್ತಾ ಇದೆ. ಇದು ನನಗೂ ಆಗ್ತಾ ಇದೆ. ಸೊ ಯಾಕೆ ಆಗ್ತಿದೆ ನನಗೂ ಗೊತ್ತಿಲ್ಲ. ಸೊ ಅಂಡ್ ಅದು ಹೆಂಗ್ ಫಿಕ್ಸ್ ಮಾಡಬೇಕು, ಅದು ನಮಗೂ ಸಾಂಗ್ ಕೇಳಿಸ್ತಾ ಇರಬೇಕು ಮತ್ತೆ ಬೇರೆಯವ್ರಿಗೆ ಕೇಳಿಸ್ತಾ ಇರಬೇಕು. ಎಷ್ಟೋ ಜನರಿಗೆ ಅವ್ರ ಹೈಲೈಟ್ಸ್ ಓಪನ್ ಮಾಡಿದ್ರೆ ಸಾಂಗ್ ಕೇಳಿಸ್ತಾ ಇಲ್ಲ, ಯಾವ್ದೋ ಒಂದು ಫೋಟೋ ಓಪನ್ ಮಾಡಿದ್ರೆ ಆ ಸಾಂಗ್ ಕೇಳಿಸ್ತಾ ಇಲ್ಲ. ಇನ್ನು ಕೆಲವ್ರ ಅಕೌಂಟ್ ಅಲ್ಲಿ ಆ ಸಾಂಗ್ ಬರ್ತಾ ಇಲ್ಲ ಅಂತ ಎಷ್ಟೋ ಟೆನ್ಷನ್ ಮಾಡ್ಕೊಂತಾ ಇದಾರೆ. ಕೆಲವೊಬ್ರು ನನ್ನ ಅಕೌಂಟ್ ಹ್ಯಾಕ್ ಆಗಿದೆ ಅದಕ್ಕೆ ಸಾಂಗ್ ಬರ್ತಾ ಇಲ್ಲ. ಅಕೌಂಟ್ ಏನ್ ಹ್ಯಾಕ್ ಆಗಿಲ್ಲ, ಜಸ್ಟ್ ಅದ್ರಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ, ಅದು ಫಿಕ್ಸ್ ಮಾಡಕ್ಕೆ ಬರುತ್ತೆ. ಇಟ್ಸ್ ಸೋ ಸಿಂಪಲ್. ಓಕೆ, ಯಾವ ತರ ಫಿಕ್ಸ್ ಮಾಡೋ ಅನ್ನೋದು ನಿಮ್ಗೆ ಒಂದು ಕ್ವಶನ್ ಬರ್ತಾ ಇದೆ. ಸೊ ಡೋಂಟ್ ವರಿ, ನಾನು ನಿಮ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಲೆಟ್ಸ್ ಸ್ಟಾರ್ಟ್ ದಿ ವಿಡಿಯೋ. ಓಕೆ ಲೆಜೆಂಡ್ಸ್, ಈಗ ನನ್ನ ಅಕೌಂಟ್ ಓಪನ್ ಮಾಡ್ತೀನಿ. ಇದು ನೋಡ್ಕೊಂತ ಹೋಗಿ ಯಾವ ತರ ಫಿಕ್ಸ್ ಮಾಡಬೇಕು ಅನ್ನೋದು ಫುಲ್ ಈಸಿ. ಇವಾಗ ನನ್ನ ಅಕೌಂಟ್ ಪ್ರೊಫೈಲ್ ಓಪನ್ ಮಾಡ್ಕೊಂಡ್ಮೇಲೆ ಒಂದು ಹೈಲೈಟ್ ಓಪನ್ ಮಾಡ್ತೀನಿ. ಒಂದು ಹೈಲೈಟ್ ಓಪನ್ ಮಾಡಿದ್ಮೇಲೆ ನೋಡ್ತೀನಿ ಸಾಂಗ್ ಕೆಲವೊಂದು ಬರ್ತಾ ಇದೆ, ಕೆಲವೊಂದ್ರಲ್ಲಿ ಸಾಂಗ್ ಬರ್ತಾ ಇಲ್ಲ. ಇವಾಗ ನೋಡ್ತಾ ಇರಿ, ನೀವು ನೋಡ್ತಾ ಇದ್ದೀರಾ. ಓಕೆ, ಕೆಲವೊಂದು ಹೈಲೈಟ್ ಫೋಟೋಗೆ ಸಾಂಗ್ ಬರ್ತಾ ಇದೆ, ಈ ಫೋಟೋಗೆ ಮಾತ್ರ ಸಾಂಗ್ ಬರ್ತಾ ಇಲ್ಲ. ಬೇಕಾದ್ರೆ ನೋಡಿ, ಈಗ ಬ್ಯಾಕ್ ಬರ್ತೀನಿ, ಒಂದ್ಗೆ ಸಾಂಗ್ ಬರುತ್ತೆ. ಓಕೆ, ಒಂದರಲ್ಲಿ ಸುದೀಪ್ ಅವರು ಮತ್ತೆ ನಾನು ಒಂದು ಫೋಟೋ, ಜಸ್ಟ್ ಅದು ಫೋಟೋ ಎಡಿಟ್ ಆಗಿದೆ, ಅದರಲ್ಲಿ ಸಾಂಗ್ ಬರ್ತಾ ಇದೆ. ಈ ಫೋಟೋಲಿ ಮಾತ್ರ ಸಾಂಗ್ ಬರ್ತಾ ಇಲ್ಲ. ಯಾಕೆ? ಅದು ಯಾವ ತರ ಫಿಕ್ಸ್ ಮಾಡಬೇಕು? ನಿಮ್ ಪ್ರೊಫೈಲ್ ಓಪನ್ ಮಾಡಿ, ಮೇಲೆ 3 ಡಾಟ್ ಲೈನ್ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಫುಲ್ ಡೌನ್ ಬಂದ್ರೆ ಹೆಲ್ಪ್ ಅಂತ ಕಾಣುತ್ತೆ. ಹೆಲ್ಪ್ ಮೇಲೆ ಕ್ಲಿಕ್ ಮಾಡಿ, ಮೇಲೆ ರಿಪೋರ್ಟ್ ಎ ಪ್ರಾಬ್ಲಮ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮತ್ತೆ ರಿಪೋರ್ಟ್ ಎ ಪ್ರಾಬ್ಲಮ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ವೇಟ್, ಸ್ವಲ್ಪ ವೇಟ್ ಮಾಡಿ. ಕರೆಂಟ್ಲಿ ಅನ್ಅವೈಲೇಬಲ್ ಸಾಂಗ್ ಅಂತ ಏನೋ ಬರ್ತಾ ಇದೆಲ್ಲ ಬ್ಲಾಕ್ ಕಲರ್, ಫಸ್ಟ್ ಅದನ್ನ ಸ್ಕ್ರೀನ್ ಶಾಟ್ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ನೆಕ್ಸ್ಟ್ ಸ್ಟೆಪ್, ರಿಪೋರ್ಟ್ ಎ ಪ್ರಾಬ್ಲಮ್ ಅಂತ ಕ್ಲಿಕ್ ಮಾಡಿ, ಮತ್ತೆ ರಿಪೋರ್ಟ್ ಎ ಪ್ರಾಬ್ಲಮ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಏನ್ ಬರಿಬೇಕಂದ್ರೆ, ಇಲ್ಲಿ ಬಂತಲ್ಲ, ಇಲ್ಲಿ ಏನೇನ್ ಬರ್ತಾ ಇದೆ ಅದೇ ಸೇಮ್ ತರ ನೀವು ಕಾಪಿ ಮಾಡ್ಕೊಂಡು ಅಲ್ಲಿ ಟೈಪ್ ಮಾಡ್ಬೇಕು. ಇಲ್ಲಿ ಬರ್ತಾ ಇದೆಲ್ಲ ಅದು ಸೇಮ್ ಟೈಪ್ ಮಾಡ್ಕೊಳ್ಳಿ. ಒಂದು ಪೇಪರ್ ಅಲ್ಲಿ ಟೈಪ್ ಮಾಡ್ಕೊಂಡು, ಪೇಪರ್ ಅಲ್ಲಿ ಟೈಪ್ ಮಾಡ್ತಾರ, ಸಾರಿ ಒಂದ್ ಪೇಪರ್ ಅಲ್ಲಿ ಬರ್ಕೊಳ್ಳಿ, ಪೆನ್ ತಗೊಂಡು ಅಲ್ಲಿ ಏನು ಪೇಸ್ಟ್ ಮಾಡ್ತೇನಲ್ಲ ಆ ತರ ಪೇಸ್ಟ್ ಮಾಡ್ಬೇಕು. ಆಮೇಲೆ ಕೆಳಗಡೆ ಸ್ಕ್ರೀನ್ ಶಾಟ್ ಆಗಿದೆಲ್ಲ, ಸ್ಕ್ರೀನ್ ಶಾಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವೇನೀಗ ಸ್ಕ್ರೀನ್ ಶಾಟ್ ತಗೊಂಡಿರಲ್ಲ ಲಾಸ್ಟ್, ಆ ಫೋಟೋ ಅಲ್ಲಿ ಆಡ್ ಮಾಡಿ ಅಲ್ಲಿ ಪೋಸ್ಟ್ ಮಾಡಿ. ಇದು ನೀವು ಕಂಟಿನ್ಯೂ 1 ವೀಕ್ ಮಾಡ್ಕೊಂತ ಹೋಗ್ಬೇಕು. 1 ವೀಕ್ ಆದ್ಮೇಲೆ ನಿಮ್ಮ ಅಕೌಂಟ್ ಅಲ್ಲಿ ಆ ಪ್ರಾಬ್ಲಮ್ ಬರಲ್ಲ. ಆ ಫೋಟೋಕ್ಕೆ ನೀವು ಸಾಂಗ್ ಆಡ್ ಮಾಡಿರ್ತಾರಲ್ಲ, ಮತ್ತೆ ಆ ಫೋಟೋಕ್ಕೆ ಸಾಂಗ್ ಬರ್ತಾ ಇರುತ್ತೆ. ಡೈಲಿ ಮಾಡಬೇಕು. ಇವತ್ತಿಂದ 1 ವೀಕ್ ಅಂದ್ರೆ 7 ದಿನ ಕಂಟಿನ್ಯೂ ಮಾಡ್ಕೊಂತ ಅಲ್ಲಿ ಪೇಸ್ಟ್ ಮಾಡಬೇಕು, ಮತ್ತೆ ಸ್ಕ್ರೀನ್ ಶಾಟ್ ಹಾಕ್ಬೇಕು, ಪೋಸ್ಟ್ ಮಾಡಬೇಕು. ಅವಾಗ ಅವ್ರಿಗೆ ಏನಾಗುತ್ತೆ, ಜಾಸ್ತಿ ರಿಪೋರ್ಟ್ ಮಾಡ್ದಂಗಲ್ಲ, ಓ ಇವ್ರ ಅಕೌಂಟ್ ಅಲ್ಲಿ ಏನೋ ಪ್ರಾಬ್ಲಮ್ ನಡೀತಾ ಇದೆ, ಏನು ಫಿಕ್ಸ್ ಅಂತ ನೋಡ್ತಾರೆ. ಅದು ಕರೆಕ್ಟ್ ಆಗಿ ನೋಡ್ಕೊಂಡು ನಿಮ್ಮ ಅಕೌಂಟ್ ಅಲ್ಲಿ ಪ್ರಾಬ್ಲಮ್ ಫಿಕ್ಸ್ ಮಾಡ್ತಾರೆ. ಇಟ್ಸ್ ಸೋ ಸಿಂಪಲ್ ಲೆಜೆಂಡ್ಸ್. ಅಂಡ್ ಓಕೆ, ನಿಮಗೆ ಇನ್ನೂ ಜಾಸ್ತಿ ನಿಮ್ಗೆ ಫಾಸ್ಟ್ ಆಗಿ ನನ್ನ ವಿಡಿಯೋಸ್ ರೀಚ್ ಆಗಬೇಕಂದ್ರೆ ಸೊ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಜಸ್ಟ್ ಹಾಯ್ ಅಂತ ಸೆಂಡ್ ಮಾಡಿ. ನಾನು ಆ ನಂಬರ್ ನ ಸೇವ್ ಮಾಡ್ಕೊಂಡು ಒಂದು ಗ್ರೂಪ್ ಚಾಟ್ ಅಲ್ಲಿ ಆಡ್ ಮಾಡ್ಕೊಂತೀನಿ. ಆಲ್ರೆಡಿ ಎಷ್ಟೋ ಜನರು ಆ ನಂಬರ್ಗೆ ಆಡ್ ಆಗಿದ್ದಾರೆ. ಸೊ ನೀವು ಆಡ್ ಆಗಿ, ಪ್ರತಿಯೊಂದು ಯೂಟ್ಯೂಬ್ ಲಿಂಕ್ಸ್ ಅದರಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ಫಾಸ್ಟ್ ಆಗಿ ನಿಮ್ಗೆ ತಲುಪುತ್ತೆ. ಅಂಡ್ ನೀವು ಇನ್ನೂ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಬಿಕಾಸ್ ಇಷ್ಟಕ್ಕೊಂದು ವಿಡಿಯೋಸ್ ಎಲ್ಲ ನಿಮ್ಗೋಸ್ಕರ ಹೆಲ್ಪ್ ಮಾಡ್ತಾ ಇದ್ದೀನಿ. ಅಂಡ್ ಇನ್ನೊಂದು, ಯಾರ್ಯಾರು ಇನ್ಸ್ಟಾಗ್ರಾಮ್ ಟಿಪ್ಸ್ ಬಗ್ಗೆ ತಿಳ್ಕೊಂಡಿಲ್ಲ, ಬೇಸಿಕ್ಸ್ ನನ್ನ ಚಾನಲ್ ಅಲ್ಲಿ ಇದೆ, ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ ಲೈಫ್ ಅಲ್ಲಿ ಸ್ಟೇ ಹ್ಯಾಪಿ, ಬಿ ಹ್ಯಾಪಿ, ಆಲ್ವೇಸ್ ಸ್ಮೈಲ್. ಬೈ ಬಾಯ್.